ನಮಸ್ಕಾರ ಏದಿನ ಡಾಟ್ ಕಾಮ್ ಗೆ ಸ್ವಾಗತ ನಾನು ಜಿಎಂ ಪವಿತ್ರ ಈಗಾಗಲೇ 6ನೇ ಹಂತದ ಚುನಾವಣೆ ಮುಗಿದಿದೆ 2024 ರ ಲೋಕಸಭಾ ಎಲೆಕ್ಷನ್ ಮುಗಿಯೋಕೆ ಇನ್ನು ಒಂದೇ ಒಂದು ಹಂತ ಮಾತ್ರ ಬಾಕಿ ಉಳಿದಿರೋದು ಎಲೆಕ್ಷನ್ ಮುಗಿತಾ ಬಂದ್ರೂ ಕೂಡ ಮೋದಿ ಬಾಯಲ್ಲಿ ಉದುರ್ತಾ ಇರೋ ಸುಳ್ಳುಗಳು ಮಾತ್ರ ನಿಲ್ತಾ ಇಲ್ಲ ಪಂಜಾಬ್ನ ಜಲಂಧರ್ನಲ್ಲಿ ನಡೆದ ಮೆಗಾ ರ್ಯಾಲಿಯಲ್ಲಿ ಪ್ರಧಾನಿ ಮೋದಿ ಮಾತನಾಡಿ ನಿಖರವಾದ ಐತಿಹಾಸಿಕ ನಿರೂಪಣೆಗಳ ವೆಚ್ಚದಲ್ಲಿ ಕಾಂಗ್ರೆಸ್ ತನ್ನ ತುಷ್ಟೀಕರಣದ ಮತಬ್ಯಾಂಕ್ಗೆ ಒಲವನ್ನ ತೋರಿದೆ ನಮ್ಮ ಸಿಖ್ ಗುರುಗಳ ತ್ಯಾಗವನ್ನ ನಿರ್ಲಕ್ಷಿಸಿ ಕಾಂಗ್ರೆಸ್ ತನ್ನ ಕುಟುಂಬ ಮತ್ತು ಮೊಘಲ್ ಕುಟುಂಬಗಳಿಗೆ ಇತಿಹಾಸದ ಪುಸ್ತಕಗಳಲ್ಲಿ ಒಲವನ್ನ ತೋರಿದೆ ಇತಿಹಾಸದ ಈ ತಿರುಚಿದ ಆವೃತ್ತಿಯು ಪಂಜಾಬ್ನಲ್ಲಿ ವಿಭಜನೆಯ ದುರಂತದಂತಹ ನಿಜವಾದ ಘಟನೆಗಳ ಬಗ್ಗೆ ತಲೆಮಾರುಗಳಿಗೆ ತಿಳಿದಿಲ್ಲ ಅಂತ ಪ್ರಧಾನಿ ಪ್ರತಿಪಾದಿಸಿದರು ಕಾಂಗ್ರೆಸ್ ತನ್ನ ವೋಟ್ ಬ್ಯಾಂಕ್ ಅನ್ನು ರಕ್ಷಿಸೋಕೆ ಮತ್ತು ತನ್ನ ದುಷ್ಕೃತ್ಯಗಳನ್ನು ಬಹಿರಂಗಪಡಿಸೋದನ್ನ ತಪ್ಪಿಸೋಕೆ ಈ ಸತ್ಯಗಳನ್ನು ಮರೆಮಾಚಿದೆ ಅಂತ ಮೋದಿ ಹೇಳಿದ್ದಾರೆ ಭಾಯಿಯರ್ ಬಹನೋ ತುಷ್ಟೀಕರಣಕ್ಕೆ ಖೇಲಿಬೆ ಡುಬಿ ಕಾಂಗ್ರೆಸ್ ಈ ಕಾಮ ನಹಿ ಕರ್ತಿ ಥಿ ಕಾಂಗ್ರೆಸ್ ಕಿ ಪ್ರಾಥಮಿಕತಾ ಉಸ್ಕಾ ವೋಟ್ ಬ್ಯಾಂಕ್ ಹೈ ಕಾಂಗ್ರೆಸ್ ನೇ ಅಪನೆ ಚಹೇತೆ ಇತಿಹಾಸಕಾರೋ ಸೆ जो इतिहास की किताबें लिखवाई उसमें दो परिवारों का जिक्र रहा एक अपने परिवार का और दूसरा मुगल परिवारों का नतीजा यह हुआ कि देश की कितनी पीढ़ियां हमारे साहिबजादों के बलिदान से सही से परिचित नहीं हो पाई कांग्रेस को लगता था कि साहिबजादों की बात करेंगे तो वोट बैंक नाराज हो सकता है इतिहास के हर अहम पड़ाव पर कांग्रेस ने अपने वोट बैंक की करतूतों को छिपाया पंजाब ने इतनी बड़ी विभाजन की ताजी जली लेकिन इसे भी हमारे बच्चों को गहराई से नहीं पढ़ाया गया कांग्रेस को लगा कि उसके पाप सामने आ जाएंगे उसके वोट बैंक को अच्छा नहीं लगेगा ನಮ್ಮ ಮೋದಿಜಿ ಮುಖ್ಯಮಂತ್ರಿ ಪದವಿಯಿಂದ ಪ್ರಧಾನಿ ಪಟ್ಟದವರೆಗೂ ಬರೋ ತನಕ ಅವರ ಅಧಿಕಾರದ ಸೌಧದ ಅಡಿಪಾಯವೇ ಕೋಮುದ್ವೇಷ ಮತ್ತು ನಕಲಿ ವಿಕಾಸ ಹಿಂದುತ್ವದ ಲೋಹ ಪುರುಷ ಎಂಬ ಬಿರುದು ಹಾಗೇನೆ ಅವರನ್ನ ಅಲಂಕರಿಸಿ ಬಿಡಲಿಲ್ಲ ಗೋದಿ ಮೀಡಿಯಾದ ಸಂದರ್ಶಕಿಯೊಬ್ಬರು ನುಸುಳುಕೋರರು ಹೆಚ್ಚು ಮಕ್ಕಳನ್ನ ಹುಟ್ಟಿಸುವವರು ಅಂತ ಭಾಷಣ ಮಾಡುವ ಅಗತ್ಯವೇನು ಬಿತ್ತು ನಿಮಗೆ ಅಂತ ಪ್ರಶ್ನೆ ಕೇಳ್ತಾರೆ ಅದಕ್ಕೆ ಉತ್ತರಿಸಿದ ನಮ್ಮ ಪ್ರಧಾನಿ ಆ ಆಪಾದನೆ ಕೇಳಿ ಹೈರಾಣಾಗಿ ಹೋಗಿದ್ದೀನ್ರಿ ನಾನು ಹಿಂದೂ ಹೆಸರನ್ನ ಹೇಳಿಲ್ಲ ಮುಸಲ್ಮಾನರನ್ನು ಹೆಸರಿಸಿಲ್ಲ ಯಾವತ್ತಿಂದ ನಾನು ಹಿಂದೂ ಮುಸ್ಲಿಂ ರಾಜಕಾರಣ ಮಾಡೋಕೆ ತೊಡಗ್ತೇನೋ ಅಂದಿನಿಂದ ನಾನು ಸಾರ್ವಜನಿಕ ಬದುಕಿನಲ್ಲಿರುವ ಅರ್ಹತೆಯೇ ನನಗಿರೋದಿಲ್ಲ ಅಂತ ಸತ್ಯದ ತಲೆ ಮೇಲೆ ಸುತ್ತಿಗೆಯಿಂದ ಹೊಡೆದಂಗೆ ಹೇಳಿದ್ರು ಹೀಗಿದ್ರೂ ಕೂಡ ಮತ್ತದೇ ಕಾಂಗ್ರೆಸ್ನ ತುಷ್ಟೀಕರಣ ವೋಟ್ ಬ್ಯಾಂಕ್ ಅಂತೆಲ್ಲ ದ್ವೇಷ ಭಾಷಣಗಳನ್ನ ಮಾಡ್ತಿದ್ದಾರೆ ನಮ್ಮ ಪ್ರಧಾನಿ ಇನ್ನು ಮೋದಿ ಹೇಳಿರೋ ಎರಡನೇ ಸುಳ್ಳು ವಿಭಜನೆ ಸಮಯದಲ್ಲಿ ಬಿಟ್ಟು ಹೋದ ಹಿಂದೂ ಮತ್ತು ಸಿಖ್ ಕುಟುಂಬಗಳಿಗೆ ಬಿಜೆಪಿ ಎನ್ಡಿಎ ಸರ್ಕಾರದ ಬದ್ಧತೆಯನ್ನು ಒತ್ತಿ ಹೇಳಿದ ಪ್ರಧಾನಿ ಮೋದಿ ಸಿಎಎ ಕಾನೂನು ಅವರಿಗೆ ಭಾರತೀಯ ಪೌರತ್ವ ನೀಡುವ ಮಹತ್ವದ ಹೆಜ್ಜೆಯಾಗಿದೆ ಸಿಎಎಯನ್ನು ವಿರೋಧಿಸಿದ್ದಕ್ಕಾಗಿ ಸಿಖ್ ಸಮುದಾಯ ಕಾಂಗ್ರೆಸ್ ಅನ್ನು ತೀವ್ರವಾಗಿ ನಿರ್ಲಕ್ಷಿಸಿದೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಸಿಎಎ ಕಾನೂನನ್ನು ರದ್ದುಗೊಳಿಸೋಕೆ ಉದ್ದೇಶಿಸಿದೆ ಈ ಸಮುದಾಯಗಳಿಗೆ ಅವರ ಸರಿಯಾದ ಪೌರತ್ವವನ್ನು ನಿರಾಕರಿಸುತ್ತೆ ಅಂತ ಸುಳ್ಳುಗಳ ಬಂಡಿಯನ್ನೇ ಹರಿಸಿದ್ದಾರೆ 14 ಆಗಸ್ಟ್ಗೂ ವಿಭಜನ ವಿಭೀಷಿಕಾ ದಿವಸ ಮನಾನೆಗೆ ಶುರುವಾತಿ ಹಮನೆ आजादी का अमृतसर मनाया तो ऐसे हर पड़ाव को नई पीढ़ी तक पहुंचाया साथियों विभाजन में जो हमारे हिंदू सिख भाई बहन उधर छूट गए वो भी हमारे अपने ही है बीजेपी एनडीए सरकार ने उन्हें भारत में नागरिकता देने के लिए सीएए कानून बनाया लेकिन कांग्रेस को उससे भी परेशानी हो गई कांग्रेस कह रही है वो सत्ता में आएगी तो सीएए कानून रद्द कर देगी विभाजन के पीड़ित हमारे हिंदू भाई बहन हमारे सिख भाई बहनों को नागरिकता
नहीं मिलने देंगे। ನಾನು ಸಂತೃಪ್ತಿಯ ಪಥವನ್ನು ಅನುಸರಿಸುತ್ತೇನೆ, ಕಾಂಗ್ರೆಸ್ ಅವರದ್ದು ಓಲೈಕೆ ಪಥ, ನನ್ನದು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ರಾಜಕಾರಣ, ನಾನು ಸರ್ವಧರ್ಮ ಸಮಭಾವದಲ್ಲಿ ನಂಬಿಕೆ ಹೊಂದಿದ್ದೇನೆ, ನಾನು ಎಲ್ಲರನ್ನ ಜೊತೆಯಲ್ಲಿ ಕರೆದೊಯ್ತೇನೆ, ನಾನು ಯಾರನ್ನು ವಿಶೇಷ ಪ್ರಜೆಗಳೆಂದು ಒಪ್ಪಿಕೊಳ್ಳದೆ ಎಲ್ಲರೂ ಸಮಾನರು ಅಂತ ಪರಿಗಣಿಸ್ತೇನೆ ಅಂತ ಪ್ರತಿಪಾದಿಸಿದ ಮೋದಿಜಿ ಇದೀಗ ಸಿಎಎ ಕಾನೂನು ಮಧ್ಯಕ್ಕೆ ತಂದು ಇದನ್ನ ಕಾಂಗ್ರೆಸ್ ವಿರೋಧಿಸ್ತಾ ಇದೆ ಅಂತ ಹೇಳ್ತಿದ್ದಾರೆ. ಎಲ್ಲರನ್ನೂ ಜೊತೆಯಲ್ಲೇ ಕರೆದೊಯ್ಯೋದಾದ್ರೆ ಸಿಎಎ ಕಾನೂನಿನ ಅಗತ್ಯವಾದರೂ ಯಾಕೆ? ಇನ್ನು ಮೋದಿ ಹೇಳಿರೋ ಮೂರನೇ ಸುಳ್ಳು, ಜಾಡು ಪಕ್ಷವನ್ನು ಅಂದರೆ ಆಪ್ ಕಾಂಗ್ರೆಸ್ಗೆ ಸ್ಪಷ್ಟವಾಗಿ ಹೋಲಿಸಿದ ಪ್ರಧಾನಿ ಕಾಂಗ್ರೆಸ್ನ ದಮನಕಾರಿ ತಂತ್ರಗಳನ್ನು ಅಳವಡಿಸಿಕೊಂಡಿರುವ ಫೋಟೋ ಕಾಪಿ ಪಕ್ಷ ಅಂತ ಕರೆದ್ರು. ಪಂಜಾಬ್ನಲ್ಲಿ ಕಾಂಗ್ರೆಸ್ ಮತ್ತು ಆಮ್ ಆದ್ಮಿ ಪಕ್ಷದ ನಡುವೆ ವಿನಾಶಕಾರಿ ಮೈತ್ರಿ ಏರ್ಪಟ್ಟಿದೆ, ಎರಡೂ ಪಕ್ಷಗಳಿಗೆ ಮತ ಚಲಾಯಿಸೋದು ಪಂಜಾಬ್ ಹಿತಾಸಕ್ತಿಗಳಿಗೆ ವಿರುದ್ಧವಾಗಿದೆ ಅಂತ ಮೋದಿ ತಮ್ಮ ಕಪಟ ಸುಳ್ಳುಗಳನ್ನು ಒತ್ತಿ ಹೇಳಿದ್ದಾರೆ. ಪಂಜಾಬ್ ದೇಶ ಕಾ ಸೀಮಾವರ್ತಿ ರಾಜ್ಯ, हमें इसे दोबारा से संकट में नहीं जाने देना है. कांग्रेस ने दशकों तक जो पाप यहां किए थे, अब झाड़ू पार्टी कांग्रेस की उसी विष बेल को खाद पानी दे रही है. आप याद करिए, इन्होंने क्या वादे किए थे. इन्होंने कहा था दो महीने में नशे का कारोबार बंद करेंगे. कहा था कि नहीं कहा था? उन्होंने वादा किया था कि नहीं किया था? लेकिन आज ड्रग्स डीलरों को पंजाब में फ्री लाइसेंस मिला हुआ है. परिवार के परिवार बर्बाद हो रहे हैं. पंजाब के लोग भी समझ गए हैं, झाड़ू पार्टी वाले ये तो खुद नशे के होलसेल व्यापारी है. जिन्होंने इतना बड़ा शराब घोटाला किया हो, वो पंजाब में ड्रग्स की काली कमाई में डुबकी कैसे नहीं लगाएंगे? साथियों, झाड़ू पार्टी ने कांग्रेस से आपातकाल का पाठ भी अच्छे से सीख लिया है. ये कांग्रेस की फोटोकॉपी पार्टी जो मीडिया हाउस इनकी धमकी के आगे झुक नहीं रहा, उस पर ये मुकदमे करवा रहे हैं. यही इनकी असलियत है. और मैं हमारे प्रदेश अध्यक्ष जी का अभिनंदन करता हूं, उन्होंने बीड़ा उठाया है कि भारतीय जनता पार्टी फ्रीडम ऑफ प्रेस के खिलाफ ये झाड़ू वालों की कोई बेईमानी नहीं चलने देगी. भाइयों बहनों, पंजाब में बर्बादी की फसल ये कांग्रेस और आम आदमी पार्टी दोनों की साझी खेती है. यहां ये लोग एक दूसरे को गाली देते हैं, दिल्ली में दोनों गलबहियां करते हैं. इसलिए किसी एक को भी वोट देना यानी पंजाब के खिलाफ वोट देना. 2024 ಚುನಾವಣೆಯಲ್ಲಿ ಬಿಜೆಪಿ ಗೆದ್ರೆ ಮುಂದಿನ ದಿನಗಳಲ್ಲಿ ಚುನಾವಣೆಯೇ ಇರೋದಿಲ್ಲ, ನರೇಂದ್ರ ಮೋದಿ ನರೇಂದ್ರ ಪುಟಿನ್ ಆಗ್ತಾರೆ ಅಂತ ಪಂಜಾಬ್ ಮುಖ್ಯಮಂತ್ರಿ ಭಗವಂತ್ ಮಾನ್ ಟೀಕಿಸಿದ್ದಾರೆ. ಬಿಜೆಪಿ ನಾಯಕರು ಈಗಾಗಲೇ ಮೋದಿಯನ್ನ ಭಾರತದ ಮಾಲಿಕ್ ಅಂತ ಪರಿಗಣಿಸೋಕೆ ಪ್ರಾರಂಭಿಸಿದ್ದಾರೆ. 140 ಕೋಟಿ ಮಂದಿ ಭಾರತೀಯರು ಭಾರತವನ್ನ ಉಳಿಸಲು ನಿರ್ಧರಿಸಿದ್ರೆ ದೇಶವನ್ನ ಉಳಿಸಲಾಗತ್ತೆ ಅಂತ ದೆಹಲಿಯಲ್ಲಿ ಕರೆ ನೀಡಿದ್ದಾರೆ. ಇನ್ನು ಮೋದಿ ಹೇಳಿರೋ ನಾಲ್ಕನೇ ಸುಳ್ಳು, ಭಾರತದ ಬಗ್ಗೆ ಕಾಂಗ್ರೆಸ್ಗೆ ನಂಬಿಕೆಯ ಕೊರತೆ ಇದ್ದು ರಾಷ್ಟ್ರದ ಗುರುತನ್ನ ದುರ್ಬಲಗೊಳಿಸುವ ಪ್ರಯತ್ನಗಳು ನಡೀತಾ ಇದೆ. ಇಂಥ ವಿಭಜಕ ರಾಜಕೀಯವನ್ನ ಮತದಾರರು ತಿರಸ್ಕರಿಸಬೇಕು. ಮೂಲ ಸೌಕರ್ಯಗಳನ್ನು ಸುಧಾರಿಸಲು, ರೈತರಿಗೆ ಬೆಂಬಲ ನೀಡಲು ಮತ್ತು ಆಹಾರ ಸಂಸ್ಕರಣಾ ಕೈಗಾರಿಕೆಗಳನ್ನು ಉತ್ತೇಜಿಸುವಂಥ ಯೋಜನೆಗಳನ್ನ ಜಾರಿಗೆ ಬಿಜೆಪಿ ಬದ್ಧವಾಗಿದೆ. ಪಂಜಾಬ್ ಅಭಿವೃದ್ಧಿಗೆ ಶ್ರಮಿಸುತ್ತೆ. ಹಾಗಾಗಿ ಪಂಜಾಬ್ ಮತ್ತು ರಾಷ್ಟ್ರದ ಉಜ್ವಲ ಭವಿಷ್ಯವನ್ನು ಭದ್ರಪಡಿಸಲು ಮುಂಬರುವ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿಗಳಿಗೆ ಮತ ಚಲಾಯಿಸಬೇಕು ಅಂತ ಮೋದಿ ಮತದಾರರಲ್ಲಿ ಕೇಳ್ಕೊಂಡಿದ್ದಾರೆ. ಬಿಜೆಪಿಗೆ
पंजाब हमारी आस्था है, पंजाब की प्रगति ये मोदी की गारंटी है। हमारा जालंधर स्पोर्ट्स इंडस्ट्री का इतना बड़ा सेंटर रहा है, पाइप फिटिंग और हैंड टूल इंडस्ट्री का इतना बड़ा आधार रहा है, लेकिन इंडी गठबंधन वालों के कारण यहां उद्योग भी परेशानी में है। हमारा संकल्प है पंजाब में इंडस्ट्री को बढ़ावा मिले, हमारे पंजाब के युवाओं को पिंड में ही काम मिले, इसके लिए हम विकास के अनेकों काम कर रहे हैं। हमारी सरकार में आदमपुर में एयरपोर्ट बना है, यहां फ्लाइट की संख्या बढ़े, हम इसके लिए काम करेंगे। आज जालंधर को वंदे भारत ट्रेन भी मिली है, जालंधर और फिल्लौर रेलवे स्टेशनों का विकास हो रहा है, कटरा अमृतसर नई दिल्ली नेशनल हाईवे से पूरे क्षेत्र में कनेक्टिविटी बेहतर हो रही है। अगले 5 साल में ये विकास और गति पकड़ेगा, ये मोदी की गारंटी है। साथियों, मोदी के तीसरे कार्यकाल में देश नई ऊंचाइयों को छुएगा और एक वायदा मैं पंजाब के बुजुर्गों से करना चाहता हूं। यहां 70 साल से अधिक उम्र के जितने भी हमारे सीनियर सिटीजन्स हैं, हमारे परिवार के बुजुर्ग माता पिता दादा दादी नाना नानी जो भी है, अब 70 साल की आयु होने के बाद कोई न कोई बीमारी तो आती ही है, और जो बेटे बेटी मेहनत करके कमाई करते हैं उनके तरफ सामने अनेक जिम्मेवारियां होती है। एक तो रोजमर्रा की जिंदगी का गुजारा करना, बच्चों की आशा अपेक्षाओं को आगे बढ़ाना और बुजुर्गों की चिंता करना, और उसमें भी अगर कोई बीमारी आ गई तो जो बेटे बेटी कमा रहे हैं उन पर बहुत बोझ पड़ जाता है, बच्चों के लिए करने वाले काम रुक जाते हैं। और इसलिए मोदी ने तय किया है अब आपको ये चिंता नहीं करनी है, 70 साल से ऊपर के आपके परिवारजनों के बीमारी में इलाज का खर्चा ये मोदी करेगा। ವಿವಾದಿತ ಕೃಷಿ ಕಾನೂನುಗಳನ್ನು ವಿರೋಧಿಸಿ ರೈತರು ವರ್ಷಾನುಗಟ್ಟಲೆ ಕೇಂದ್ರದ ವಿರುದ್ಧ ಹೋರಾಟ ನಡೆಸಿದರು. ಕೇಂದ್ರ ಸರ್ಕಾರದ ವಿವಾದಿತ ರೈತರ ಉತ್ಪಾದನೆ ವ್ಯಾಪಾರ ಮತ್ತು ವಾಣಿಜ್ಯ ಕಾಯ್ದೆ, ಬೆಲೆ ಭರವಸೆ ಮತ್ತು ಕೃಷಿ ಸೇವೆಗಳ ಕಾಯ್ದೆ ಒಪ್ಪಂದ ಹಾಗೂ ಅಗತ್ಯ ಸರಕುಗಳ ಕಾಯ್ದೆಗಳನ್ನು 2020ರ ಸೆಪ್ಟೆಂಬರ್ 17ರಂದು ಜಾರಿಗೊಳಿಸಿತು. ಈ ಕಾಯ್ದೆಗಳೇ ರೈತರ ವಿರೋಧಕ್ಕೆ ಮೂಲ ಕಾರಣಗಳಾಗಿತ್ತು. ವಿವಾದಿತ ಕೃಷಿ ಕಾಯ್ದೆಗಳ ವಿರುದ್ಧ ಸುದೀರ್ಘ ಹೋರಾಟ, ರೈತರ ಕಿಸಾನ್ ಮಹಾಪಂಚಾಯತ್ಗಳು ಕೇಂದ್ರ ಸರ್ಕಾರದ ನಿದ್ದೆಗೆಡಿಸಿದವು. ಇವುಗಳ ಜೊತೆಗೆ ಕಿಸಾನ್ ರ್ಯಾಲಿಗಳು ಆರಂಭವಾಗಿದ್ದು ಲಕ್ಷಾಂತರ ರೈತರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು. 600ಕ್ಕೂ ಹೆಚ್ಚು ರೈತರು ಇದರಲ್ಲಿ ಸಾವನ್ನಪ್ಪಿದ್ರು. ರೈತರ ದೆಹಲಿ ಚಲೋ ವೇಳೆಯೂ ಮೋದಿ ರೈತರ ವಿರುದ್ಧ ಲಾಠಿ ಚಾರ್ಜ್ ಸೇರಿದಂತೆ ಹಲವು ತಡೆಗಳನ್ನು ಮಾಡಿಸಿದ್ರು. ಇದೀಗ ಪಂಜಾಬ್ ರೈತರ ಕೆಂಗಣ್ಣಿಗೆ ಗುರಿಯಾಗಿರುವ ಮೋದಿ ರೈತರಿಗೆ ಸುಳ್ಳು ಭರವಸೆಗಳನ್ನು ಮತಗಿಡಿಸ್ಕೊಳ್ಳೋಕೆ ಹೇಳ್ತಿದ್ದಾರೆ. ಬಟ್ ಇದು ಸಾಧ್ಯ ಆಗತ್ತಾ? ಈಗ ನಮ್ಮ ಪ್ರಜೆಗಳು ಎಚ್ಚೆತ್ತಿದ್ದಾರೆ. ನಿಮ್ಮ ಹಿಂದೂ ಮುಸ್ಲಿಂ ದ್ವೇಷ ಭಾಷಣಕ್ಕೆ ಬಲಿಯಾಗೋರಲ್ಲ, ನಾವು ಹಿಂದಿನಿಂದನೂ ಒಂದೇ ಅನ್ನೋ ತತ್ವದ ಮೇಲೆ ಜೀವನ ನಡೆಸ್ಕೊಂಡು ಬಂದವರು. ಮೋದಿಜಿ, ನೀವು ಎಷ್ಟೇ ಸುಳ್ಳು ಹೇಳೋಕ್ಕೆ ಪ್ರಯತ್ನ ಪಟ್ಟರೂ ಕೂಡ ನಿಮ್ಮ ಸುಳ್ಳುಗಳು ನಮ್ಮನ್ನು ನಮ್ಮ ಬಾಂಧವರಿಂದ ಬೇರೆ ಮಾಡೋಕ್ಕೆ ಸಾಧ್ಯ ಇಲ್ಲ. ನೋಡಿದ್ರಲ್ವಾ ಇದಾಗಿತ್ತು ಇವತ್ತಿನ ಮೋದಿ ಸುಳ್ಳುಗಳು. ಮೋದಿ ಮಾತನ್ನ ನಂಬದಿರಿ, ನಂಬಿ ಮೋಸ ಹೋಗದಿರಿ. ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ .com ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.